प्रिय विद्यार्थिगळे नाविवत्तु होस अध्याय एळने अध्याय बिल्ल हब्ब आ ओंदु नाटकद बग्गे इवत्तु तिळ्कोळ्ळोण इदन्न बरेदिरुवंतवरु एच एस वेंकटेश मूर्तियवरु अवर बग्गे ओंदु किरु परिचयद नंतर नावु अध्यायवन्न प्रारंभिसोण डॉक्टर एच एस वेंकटेश मूर्तियवरु 1944 दावणगेरे जिल्लेय चन्नगिरी तालूकिन होदिगेरेयल्लि जनिसिदरु कन्नड प्राध्यापकरागिद्द इवरु बहुमुख प्रतिभेय साहिति इवर सिंधा बादना आत्मकते क्रिया पर्व वणमरद गिळिगळु ऋतु विलास एष्टोंदु मुगिलु अमेरिकदल्लि बिलहब्ब भूमियु ओंदु आकाश मोदलादवु कवन संकलनगळु ಒಂದು ಸೈನಿಕ ವೃತ್ತಾಂತ ಕತ್ತಲಿಗೆ ಎಷ್ಟು ಮುಖ ಚಿತ್ರಪಟ ಅಳಿಲು ರಾಮಾಯಣ ಸುಣ್ಣದ ಸುತ್ತು ಊರ್ಮಿಳ ಹೂವಿ ಮತ್ತು ಸಂಧಾನ ಮೊದಲಾದವು ಇವರ ಪ್ರಮುಖ ನಾಟಕಗಳು 5 ಬಾರಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಂದಿದೆ ಇವರ ಋತುವಿಲಾಸ ಅನುವಾದಿತ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅನುವಾದ ಪುರಸ್ಕಾರ ಲಭಿಸಿದೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ದೇವರಾಜ ಬಹದ್ದೂರ್ ಪ್ರಶಸ್ತಿಗಳನ್ನು ಪಡೆದಿರುವ ಇವರು ಕನ್ನಡದಲ್ಲಿ ಕಥನ ಕವನಗಳು ಎಂಬ ವಿಷಯದ ಬಗ್ಗೆ ಸಂಶೋಧನೆ ನಡೆಸಿ PhD ಪದವಿಯನ್ನು ಗಳಿಸಿದ್ದಾರೆ ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಹೊಸ ಪದಗಳು ಮತ್ತು ಅವುಗಳ ಅರ್ಥವನ್ನು ತಿಳಿಯೋಣ ಬಿಸಿಲು ಮಚ್ಚು ಅಂದರೆ ಬಿಸಿಲು ಮಾಳಿಗೆ ಬಡಿಗೆ ಅಂದರೆ ದೊಣ್ಣೆ ಕೋಲು ಅಥವಾ ಕೋಲು ಅಂತಲೂ ಹೇಳ್ಬೋದು ಪೋರ ಹುಡುಗ ಗೂಢಾಚಾರ ಗುಪ್ತಚರ ಶೋಧ ಹುಡುಕು ಮಾಹಿತಿ ತಿಳುವಳಿಕೆ ವಿವರಣೆ ಲೋಕಾಭಿರಮ ಸಹಜವಾಗಿ ಎಕ್ಕಡ ಪಾದುಕೆ ಪಾದರಕ್ಷೆ ಪಾಶ ಹಗ್ಗ ಪಾರಂಬರಿಸು ಗಮನಿಸು ಪರಿಶೀಲಿಸು ಕ್ರೀಡಾಗಾರ ಕ್ರೀಡಾಂಗಣ ಹೆಬ್ಬಾಗಿಲು ಮಹಾದ್ವಾರ ಪಥ್ಯ ಆಹಾರದ ಕಟ್ಟುಪಾಡು ಯೋಗ್ಯವಾದುದು ತಮಾಷೆ ಹಾಸ್ಯ ಕೊಂಚ ಸ್ವಲ್ಪ ಫಟಿಂಗ ತುಂಟ ಬಂಡ ತಾರಮ್ಮಯ್ಯ ಹಂಗೈಯಾಡಿಸು ವಾತಾಯನ ಕಿಟಕಿ ಕೂಸು ಮಗು ಹಾಲಾಹಲ ವಿಷ ಕ್ಷೀರ ಹಾಲು ಮತಿಸು ಕಡೆ ಸಂಕೋಲೆ ಸರಪಳಿ ಅಪರಂಜಿ ಬಂಗಾರ ಯಾಗ ಯಜ್ಞ ತೊಯ್ ನೆನೆ ಒದ್ದೆಯಾಗು ಸೆರೆಮನೆ ಬಂದೀಕಾನೆ ಪೀಡೆ ತೊಂದರೆ ಬೊಗಳೆ ಕೆಲಸಕ್ಕೆ ಬಾರದ ಮಾತು ಪುಳ್ಳು ಹರಟೆ ಅಷ್ಟಮಿ ಎಂಟನೆಯ ಕೋಶ ಭಂಡಾರ ಪಟ್ಟ ಸಿಂಹಾಸನ ಪಗಡಿ ಕಾಣಿಕೆ ಗೌರವ ಪಿಳ್ಳಂಗೋವಿ ಕೊಳಲು ಸ್ನೇಹಿತ ಗೆಳೆಯ ಸಂಗಾತಿ ಜತೆಗಾರ ಪಿಳ್ಳೆ ಮಗು ಹಾಗೆ ಏನು ಈ ಒಂದು ಬಿಲ್ಲ ಹಬ್ಬ ನಾಟಕ ಯಾಕೆ ಇದನ್ನು ನಮಗೆ ಕೊಡಲಾಗಿದೆ ಅನ್ನೋ ಒಂದು ಪೂರ್ವಕಥೆಯನ್ನಲ್ಲಿ ತಿಳ್ಕೊಳ್ಳೋಣ ಮಧುರೆಯ ರಾಜನಾದ ಕಂಸ ತನ್ನ ಸೋದರಿ ದೇವಕಿಯ ವಿವಾಹವನ್ನು ವಸುದೇವನೊಡನೆ ವೈಭವದಿಂದ ನೆರವೇರಿಸಿ ಮೆರವಣಿಗೆಯಲ್ಲಿ ಸಾಗುತ್ತಿದ್ದನು ಮಧುರೆಯ ರಾಜ ಯಾರು ಕಂಸ ಅವನು ತನ್ನ ತಂಗಿಯನ್ನು ವಸುದೇವನೊಡನೆ ಮದುವೆಯನ್ನು ಮಾಡಿಕೊಡ್ತಾನೆ ಮೆರವಣಿಗೆಯಲ್ಲಿ ಸಾಗ್ತಾ ಇರ್ತಾನೆ ಆಗ ಅಶರೀರ ವಾಣಿಯೊಂದು ನಿನ್ನ ಸಾವಿಗೆ ದೇವಕಿಯ ಅಷ್ಟಮ ಪುತ್ರನೇ ಕಾರಣನಾಗುತ್ತಾನೆ ಎಂದು ಭವಿಷ್ಯ ನುಡಿಯಿತು ಎಲ್ಲಿಂದಲೋ ಒಂದು ಧ್ವನಿ ಕೇಳಿಸುತ್ತೆ ನಿನ್ನ ಸಾವಿಗೆ ಯಾರು ನಿನ್ನ ತಂಗಿಯ ಮಗನೇ ನಿನ್ನ ಸಾವಿಗೆ ಕಾರಣನಾಗ್ತಾನೆ ಅಂತ ಇದರಿಂದ ಕ್ರೋಧಗೊಂಡ ಕಂಸ ತಂಗಿಯನ್ನೇ ಕೊಲ್ಲಲು ಸಿದ್ಧನಾದ ಆದರೆ ವಸುದೇವ ಅಡ್ಡ ಬಂದು ದೇವಕಿಯ ಗರ್ಭದಲ್ಲಿ ಹುಟ್ಟುವ ಎಲ್ಲ ಮಕ್ಕಳನ್ನು ನಿನಗೆ ಒಪ್ಪಿಸುತ್ತೇನೆಂದು ಮಾತು ಕೊಟ್ಟಿದ್ದರಿಂದ ಅವರನ್ನು ಸೆರೆಮನೆಯಲ್ಲಿಟ್ಟಿದ್ದನು ಆಗ ಮಕ್ಕಳನ್ನೆಲ್ಲ ಕೊಲ್ಲುವಾಗ ಏನು ಮಾಡ್ತಾನೆ ನನ್ನ ಎಲ್ಲ ಮಕ್ಕಳನ್ನು ನಿನಗೆ ಒಪ್ಪಿಸ್ತೇನೆ ಅಂತ ಹೇಳ್ತಾನೆ ವಸುದೇವ ಹಾಗಾಗಿ ಅವಳನ್ನ ತಂಗಿಯನ್ನು ಸೆರೆಮನೆಯಲ್ಲಿ ಇಡ್ತಾನೆ ವಸುದೇವ ಕೊಟ್ಟ ಮಾತಿನಂತೆ ಹುಟ್ಟಿದ ಎಲ್ಲ ಮಕ್ಕಳನ್ನು ಕಂಸನಿಗೆ ಒಪ್ಪಿಸುತ್ತಿದ್ದ ಕಂಸ ಆ ಎಲ್ಲ ಮಕ್ಕಳನ್ನು ನಿರ್ದಯವಾಗಿ ಕೊಂದ ಆದರೆ ಅಷ್ಟಮ ಗರ್ಭದಲ್ಲಿ ಶ್ರೀಮನ್ನಾರಾಯಣನು ಜನಿಸಿ ತನ್ನ ಗೋಕುಲದ ನಂದನಾಗೋಪನ ಮನೆಯಲ್ಲಿ ಬಿಟ್ಟು ಅಲ್ಲಿರುವ ಹೆಣ್ಣು ಶಿಶುವನ್ನು ದೇವಕಿಯ ಮಡಿಲಿನಲ್ಲಿಡಬೇಕೆಂದು ವಸುದೇವನಿಗೆ ತಿಳಿಸಿದನು ಆದರೆ ಎಂಟನೇ ಮಗುವಾಗಿ ಜನಿಸಿದಂತಹ ಕೃಷ್ಣ
ಕೃಷ್ಣನನ್ನ ಕೊಲ್ಲಬೇಕಾಗಿರುತ್ತೆ ಎಂಟನೇ ಮಗುವನ್ನ ಕಂಸ. ಅವಾಗ ಶ್ರೀಮನ್ನಾರಾಯಣನ್ ಜನಿಸಿ ತನ್ನ ಗೋಕುಲದ ನಂದನಗೋಪನ ಮನೆಯಲ್ಲಿ ಬಿಟ್ಟು ಅಂದರೆ ನಂದ ಗೋಕುಲದ ಮನೆಯಲ್ಲಿ ಬಿಟ್ಟು ಅಲ್ಲಿರುವ ಹೆಣ್ಣು ಮಗುವನ್ನು ದೇವಕಿಯ ಮಡಿಲಿನಲ್ಲಿ ತಗೊಬಂದು ತಿಳಿಸ್ತಾನೆ. ಕಂಸ ಅಷ್ಟಮ ಗರ್ಭದಲ್ಲಿ ಹೆಣ್ಣು ಮಗು ಹುಟ್ಟಿದ್ದನ್ನು ಕಂಡು ಆಶ್ಚರ್ಯಪಟ್ಟರು. ಅದನ್ನು ಕೊಲ್ಲಲು ಹೋದಾಗ ಅದು ಆಕಾಶಕ್ಕೆ ನೆಗೆದು ನಿನ್ನನ್ನು ಕೊಲ್ಲುವವನು ಗೋಕುಲದಲ್ಲಿ ಬೆಳೆಯುತ್ತಾನೆಂದು ಹೇಳಿ ಮಾಯವಾಯಿತು. ಆ ಹೆಣ್ಣು ಮಗುನ ಕೊಲ್ಲೋದಕ್ಕೆ ಹೋದಾಗ ಏನಾಗುತ್ತೆ, ಆಕಾಶಕ್ಕೆ ಜಿಗಿದು ಹೇಳುತ್ತೆ ನಿನ್ನನ್ನು ಕೊಲ್ಲೋದಕ್ಕೆ ಗೋಕುಲವನದಲ್ಲಿ ಬೆಳೀತಾ ಇದ್ದಾನೆ ಅಂತ ಹೇಳಿ ಮಾಯವಾಗುತ್ತೆ. ಇದರಿಂದ ಕಂಸ ಗೋಕುಲದಲ್ಲಿ ಹಿಂದಿನ ದಿನ ಹುಟ್ಟಿದ ಮಕ್ಕಳನ್ನೆಲ್ಲ ಕೊಂದ. ಆದರೆ ನಂದನ ಮನೆಯಲ್ಲಿ ಬೆಳೆಯುತ್ತಿದ್ದ ಕೃಷ್ಣನನ್ನು ಕೊಲ್ಲಲಾಗಲಿಲ್ಲ. ಹಿಂದಿನ ದಿವಸ ಹುಟ್ಟಿದಂತಹ ಎಲ್ಲ ಹಸುಗೂಸುಗಳನ್ನು ಕೊಲ್ತಾನೆ, ಆದರೆ ಕೃಷ್ಣನ ಮಾತ್ರ ಕೊಲ್ಲೋದಕ್ಕಾಗಲ್ಲ. ಅವನನ್ನು ಕೊಲ್ಲಲು ಕಂಸ ಮಾಡಿದ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಯಿತು. ಕೃಷ್ಣನು ಬೆಳೆಯುತ್ತಿದ್ದಂತೆ ಅವನ ಲೀಲೆಗಳು ಕಂಸನ ಕಿವಿಗೆ ಬೀಳತೊಡಗಿದವು. ಹಾಗಾಗಿ ಮಥುರಾ ನಗರದಲ್ಲಿ ಸಾಂಪ್ರದಾಯಿಕವಾಗಿ ನಡೆಯುತ್ತಿದ್ದ ಬಿಲ್ಲ ಹಬ್ಬದ ಸಂದರ್ಭದಲ್ಲಿ ಕೃಷ್ಣನನ್ನು ಆಹ್ವಾನಿಸಿ ಕೊಲ್ಲಲು ನಡೆಸುವ ಸಂಚು ಈ ನಾಟಕದಲ್ಲಿ ವ್ಯಂಗ್ಯ ಹಾಗೂ ಆಸೆಗಳಿಂದ ಮಿಳಿತಗೊಂಡು ಮೂಡಿಬಂದಿದೆ. ಕೃಷ್ಣನ ಮಾತ್ರ ಕೊಲ್ಲೋದಕ್ಕೆ ಆಗದೇ ಇರುವ ಕಂಸ ಒಂದು ಸಲ ಬಿಲ್ಲ ಹಬ್ಬದಲ್ಲಿ ಕೃಷ್ಣನನ್ನು ಕೊಲ್ಲುವಂತಹ ಸಂಚನ್ನ ಮಾಡ್ತಾನೆ. ಆಗ ಅವನನ್ನು ಆಹ್ವಾನಿಸ್ತಾನೆ, ನಮ್ಮ ಈ ಒಂದು ಬಿಲ್ಲ ಹಬ್ಬಕ್ಕೆ ಬಾ ಅಂತ ಹೇಳಿ ಆಹ್ವಾನಿಸುವಂತಹ ಸಂದರ್ಭದಲ್ಲಿ ನಡೆದಂತಹ ನಾಟಕದಲ್ಲಿ ನಮಗೆ ಈ ಒಂದು ನಾಟಕವನ್ನು ಕೊಡಲಾಗಿದೆ. ಅದರಲ್ಲಿ ಹಾಸ್ಯ ಮತ್ತು ವ್ಯಂಗ್ಯ ಎರಡೂ ಕೂಡ ಮೂಡಿ ಬಂದಿದೆ. ರಾತ್ರಿ ಮಹಾರಾಜ ಕಂಸನ ಅರಮನೆಯ ಬಿಸಿಲು ಮಚ್ಚು ಅಲ್ಲಿ ಮಂತ್ರಿ ವೈದ್ಯ ಗುಸುಗುಸು ಮಾತನಾಡುತ್ತಿದ್ದಾರೆ. ಒಬ್ಬ ಸೇವಕ ಓಡಿಬಂದು ಒಡೆಯರು ಬರ್ತಾ ಇದ್ದಾರೆ ಎನ್ನುತ್ತಾನೆ. ಮಂತ್ರಿ ಮತ್ತು ಇತರರು ತಕ್ಷಣ ಎದ್ದು ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಎರಡೂ ಪಕ್ಕ ದೀವಟಿಗೆಯವರು ಕಂಸರಂಗಕ್ಕೆ ಧಾವಿಸುತ್ತಾನೆ. ಮೆಟ್ಟಿಲು ಹತ್ತಿ ಬಂದಿರೋದರಿಂದ ಏದುಸಿರು ಬಿಡುತ್ತಾ ಇದ್ದಾನೆ. ಕಂಸ: ಕೃಷ್ಣ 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 ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದವನಂತೆ, ಸವಾರಿ ಮಾಡುವಂತ ಬೆನ್ನೊಟ್ಟಿದರೆ ಶಕಟನ ಸೊಂಟಾನೆ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ ದೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾದ ಗೋವರ್ಧನ ಬೆಟ್ಟ ಯಕಶ್ಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರೀ ಈ ಕೃಷ್ಣ? ಈ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನ ಎಲ್ಲಿಂದ ಬಂತು? ಈ ಶಕ್ತಿ ಯಾರು ಕೊಟ್ಟರು? ಈ ಶಕ್ತಿ ಅಂದರೆ ಕಂಸ ಹೇಳ್ತಾ ಇದ್ದಾನೆ ಕೃಷ್ಣನ ಒಂದು ಗುಣಗಾನವನ್ನು ಮಾಡ್ತಾ ಇರುವಂಥದ್ದು. ಏನಂತ, ಕೃಷ್ಣ ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಅಂದರೆ ಪೂತನಿ ಅನ್ನೋ ಒಬ್ಬ ರಾಕ್ಷಸಿ ಕೃಷ್ಣನನ್ನು ವಿಷದ ಹಾಲನ್ನು ಕುಡಿಸೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಕೃಷ್ಣನಿಗೆ ಅದು ಗೊತ್ತಾಗುತ್ತೆ. ಆವಾಗ ಹಾಲನ್ನು ಕುಡಿತಾ ಕುಡಿತಾ ರಕ್ತವನ್ನೇ ಬರುವ ತನಕ ಕುಡಿದು ಸಾಯಿಸ್ತಾನಂತೆ. ಹಾಗೆ ಅವನು ತೃಣಾವರ್ತ ಎಂಬ ಒಬ್ಬ ರಾಕ್ಷಸನು ಕೂಡ ಆ ಬುಗುರಿಯಂತೆ ಅವನು ಕೂಡ ಸಾಯಿಸ್ತಾನೆ. ಗೋವರ್ಧನ ಬೆಟ್ಟ ಯಕಶ್ಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರೀ ಈ ಕೃಷ್ಣ? ಯಾರು ಈ ಕೃಷ್ಣ? ಅವನಿಗೆ ಈ ಪುಟ್ಟ ಪೋರನಿಗೆ ಇಷ್ಟೊಂದು ಶಕ್ತಿನ ಯಾರು ಕೊಟ್ಟರು ಅಂತ ಕಂಸ ಕೇಳ್ತಿದ್ದಾನೆ. ಮಂತ್ರಿ ತೊದಲುತ್ತ, ನಮ್ಮ ಗೂಢಾಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ. ಗೂಢಾಚಾರರು ಅಂದರೆ ಗುಪ್ತಾಚಾರರು, ಗುಪ್ತವಾಗಿ ಕದ್ದು ತಿಳ್ಕೊಳ್ಳುವಂಥವ್ರ ಮಾಹಿತಿ, ಅವರು ಶೋಧನೆ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾನೆ. ಕಂಸ ರೇಗಿ, ನಮ್ಮ ಗೂಢಾಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ? ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ಟರೆ ತಕ್ಷಣ ಸುಡುತ್ತೆ. ಎಷ್ಟು ದಿನ ಅವರು ಶೋಧನೆ ಮಾಡ್ತಾರೆ? ಬೆಂಕಿ ಇಟ್ಟರೆ ತಕ್ಷಣ ಕೈ ಏನು ಮಾಡುತ್ತೆ? ಸುಡುತ್ತೆ. ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ, ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ ಅಂತ ಕಂಸ ಅವರಿಗೆ ಬೈತಾನೆ. ಮಂತ್ರಿ ಮುಖ ತಿಕ್ಕಿಕೊಳ್ಳುತ್ತ ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ ಅಂತ ರಾಗವನ್ನು ಹೇಳ್ತಾ ಇದ್ದಾನೆ ಮಂತ್ರಿ. ಕಂಸ ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಅಣಕದ ನಗೆನಕ್ಕೋ ಹಹ, ಕೊನೆ ಹಂತಕ್ಕೆ ಬಂದಿದೆ. ಇದ್ದಕ್ಕಿದ್ದಂತೆ ಲೋಕಾಭಿರಾಮಕ್ಕೆ ಬಂದು ಬರಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ ಇವರೇ, ನಾನು ಹೇಳಿದನಲ್ಲ ಆ ಇಬ್ಬರು
ಕಂಸ ಹೇಳ್ತಾ ಇದ್ದಾನೆ ಇನ್ನೇನು ಕೊನೆ ಹಂತಕ್ಕೆ ಬಂದಿದೆ ಅಂತ ಮಂತ್ರಿ ಹೇಳಿದಾಗ ಯಾರು ಕೊನೆ ಹಂತಕ್ಕೆ ಬಂದಿದೆ ನನ್ನ ಕೊನೆ ಹಂತಕ್ಕೆ ಬಂದಿದೆಯಾ ಅಂತ ಒಂಥರ ವ್ಯಂಗ್ಯವಾಗಿ ಮಾತನಾಡ್ತಾನೆ ಮಂತ್ರಿ ಉತ್ಸಾಹಿತನಾಗಿ ಇವರೇ ಒಡೆಯ ಅವರು ಇವ ಶೈಲಿಕ ಇವ ದುರ್ವಿಧ ಅಂದರೆ ಕೃಷ್ಣನನ್ನು ಕೊಲ್ಲೋದಕ್ಕೆ ಏರ್ಪಾಡು ಮಾಡಿರ್ತಾರೆ ಶೈಲಿಕ ಮತ್ತು ದುರ್ವಿಧ ಇಬ್ಬರನ್ನ ಶೈಲಿಕ ದುರ್ವಿಧ ಹಲ್ಲು ಗಿಂಜುತ್ತಾ ನಮಸ್ಕಾರ ಅನ್ನದಾತ ಕಂಸನ ಕೈ ಮುಟ್ಟಿ ಕಣ್ಣಿಗೆ ಒತ್ತಿಕೊಳ್ಳುತ್ತಾ ಕಂಸನ ಕೈನ ಹೊತ್ಕೊಳ್ಳುತ್ತಾ ನಮಸ್ಕಾರ ಅನ್ನದಾತ ಅಂತ ಅವರಿಬ್ಬರೂ ಹೇಳ್ತಾ ಇದ್ದಾರೆ ಶೈಲಿಕ ಇದು ನಿಮ್ಮ ಕೈಯಲ್ಲ ನಿಮ್ಮ ಕಾಲು ದುರ್ವಿಧ ಕಾಲಲ್ಲ ನಿಮ್ಮ ಎಕ್ಕಡ ಅಂದರೆ ಅವರು ವ್ಯಂಗ್ಯವಾಗಿ ಮಾತನಾಡ್ತಾ ಇರುವಂಥದ್ದು ಕಂಸ ನಕ್ಕು ಶಭಾಸ್ ಇಬ್ಬರಿಗೂ ಬೆಂದಟ್ಟಿ ಕೈ ತೋರಿಸುತ್ತಾ ಇದು ಕಾಲಲ್ಲ ಎಕ್ಕಡಾನೂ ಅಲ್ಲ ಯಮಪಾಶ ತಿಳ್ಕೊಳ್ಳಿ ಹಾಂ ಏರ್ಪಾಡೆಲ್ಲ ಆಗಿದೆಯಾ ಅಂತ ಕೇಳ್ತಾನೆ ಅಂದರೆ ಕೃಷ್ಣನನ್ನು ಕೊಲ್ಲೋದಕ್ಕೆ ಏರ್ಪಾಡಾಗಿದೆಯಾ ಅಂತ ಕೇಳ್ತಾನೆ ಶೈಲಿಕ ಉಗುಳು ನುಂಗಿ ಆಗಿದೆ ಒಡೆಯ ಸಾಹೇಬ್ರೆ ಬಂದು ಖುದ್ದಾಗಿ ಪಾರಂಪರಿಸಿದ್ದಾರೆ ಆಗಿದೆಯ ಒಡೆಯ ಸಂಚಲನ ಮುಗ್ದಿದೆ ಕೃಷ್ಣನನ್ನು ಕೊಲ್ಲೋದಕ್ಕೆ ಅದನ್ನು ಸಾಹೇಬ್ರೆ ಬಂದು ನೋಡಿದ್ದಾರೆ ಅಂತ ಹೇಳ್ತಾನೆ.